ಮಾತಿಗೆ ತಪ್ಪಿ ನಡೆಯುವ ಭ್ರಷ್ಟ ರಾಜಕಾರಣಿಗಳು ನೀವು. ನಿಮ್ಮ ಹಣದಾಸೆಗಾಗಿ ಈ ನಮ್ಮ ತಾಯಿನಾಡಿಗೆ ದ್ರೋಹ ಬಗೆಯುವ ವಚನ ಭ್ರಷ್ಟರು ನೀವು. ನಿಮ್ಮ ಜೊತೆ ನಂದೇನು ಮಾತು? ಸುಮ್ಮನೆ ದಾರಿ ಇನ್ನು ಜಾನಕಿ, ಯಾವುದು ಹಾಲೆಂದು ನಂಬಿದ್ದರೂ ಮುಂದೆ ನಿಮಗೆ ವಿಷವಾಗಿ ಪರಿಣಮಿಸಬಹುದು. 10 ಹಳ್ಳಿಯ ರೈತನ ಹೆಂಡತಿಯಾಗಿ ಬಂಗಾರದ ಒಡಗಳನ್ನು ಹಾಕಿಕೊಂಡು ತ್ರಿಲೋಕ ಸುಂದರಿಯಾಗಿ ಮೆರೆಯುತ್ತಿದ್ದನ್ನು ನೋಡಿದರೆ ನನಗೆ ಕನಿಕರವಾಗುತ್ತಿದೆ. ಒಂದು ವೇಳೆ ನೀವು ಮನಸ್ಸು ಮಾಡಿದ್ದೇ ಆದರೆ. ಅಂದ್ರೆ ನಿಮ್ಮ ಮಾತಿನ ಅರ್ಥವಾಗಲಿಲ್ಲವೇ? ಈ ನಿಮ್ಮ ಸೌಂದರ್ಯಕ್ಕೆ ಮಾರು ಹೋಗಿದ್ದೇನೆ. ಕಿತಾಪತಿ, ಲೇ ಕಿತಾಪತಿ, ನನ್ನ ಸುಟ್ಕೇಸ್ನಲ್ಲಿರುವ ಬೆಳ್ಳಿ ಬಂಗಾರದ ಆಭರಣಗಳನ್ನು ತೆಗೆದುಕೊಂಡು ಬಾ. ನಾನ್ಯಾರ ಎಲ್ಲ ಇದ್ರಾಗದ ನೋಡ್ರಿ. ನೀವೇನ್ ಹೇಳಿರಲ್ರಿ ಅದ ನೋಡ್ರಿ. ನೋಡಿ ಜಾನಕಿ ದೇವಿಯವರೇ, ಇದರಲ್ಲಿರುವ ಬೆಳ್ಳಿ ಬಂಗಾರ ಎಲ್ಲ ನಿಮಗೆ. ಎನ್ನ ಅಂತರಂಗದ ಪ್ರೇಯಸಿ ನೀನೇಕೆ ಆಗಬಾರದು? ಏನಂದೆಲ್ಲ ಭಂಡ ಬಟ್ಟೆ ಮಗನೇ. ಜನರ ಕಣ್ಣಲ್ಲಿ ಮಣ್ಣಿರ್ಚಿ ಸರ್ಕಾರಕ್ಕೆ ಮೋಸ ಮಾಡಿ ಖಜಾನೆ ಲೂಟಿ ಮಾಡಿದ ಹರಾಮುಖೋರರು ನೀವು. ಇದನ್ನ ಭಿಕ್ಷುಕರ ಕಡೆ ಮುಟ್ಟೋದಿಲ್ಲವೋ? ಮುಟ್ಟೋದಿಲ್ಲ. ಸೊಕ್ಕಿನ ಹೆಣ್ಣೆ, ನಿನ್ನನ್ನು ಬಿಡದಿದ್ದರೆ ಏನ್ ಮಾಡ್ತೀಯ? ಮುಂದೆ ಬಂದ್ರೆ ಇದೇ ಕುಡುಗೋಲಿಂದ ಕೊಚ್ಚಿ ಹಾಕ್ತೀನಿ. ನಾನು ಗಂಡುಳ್ಳ ಗರ್ತಿ ಕಣೋ. ನನ್ನ ಮೈಯಲ್ಲಿ ಹರಿತಾ ಇರೋದು ಹಾದರದ ರಕ್ತ ಅಲ್ವಾ ಮೂಢ. ನಿನ್ಗೆ ಜನ್ಮ ನೀಡಿದ ತಾಯಿ ಕೂಡ ನನ್ನ ಹಾಗೆ ಒಂದು ಹೆಣ್ಣನ್ನದನ್ನ ಮರಿಬೇಡವಾ? ನೋಡು ಜಾನಕಿ, ನೀನಾಡುವ ಮಾತುಗಳು ಮುತ್ತಿನ ಮಳೆಗರದಂತೆ. ಈ ನಿನ್ನ ತುಂಡು ದೇಹವನ್ನು ಒಂದೇ ಒಂದು ಸಾರಿ ಪಿಕ್ಕಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬೆಳ್ಳಿ ಚುಕ್ಕೆ ಅಂತ ಹೊಳೆತಿರುವ ಈ ನಿನ್ನ ಸೌಂದರ್ಯಕ್ಕೆ ನಾನು ಹೋಗಿದ್ದೇನೆ. ಬಾ ಜಾನಕಿ, ಬೇಗ ನನ್ನ ಆಶೆಯನ್ನು ಈಡೇರಿಸು. ಒಳ್ಳೆ ಮಾತಿನಿಂದ ಹೇಳಿದ್ರೆ ಇವನ್ ಕೇಳೋ ಹಾಗೆ ಕಾಣೋದಿಲ್ಲ. ಇಲ್ಲ, ಉಪಾಯ ಮಾಡಿ ಹೇಗಾದ್ರೂ ಮಾಡಿ ನನ್ನ ಪಾರಾಗಿ ಹೋಗಲೇಬೇಕು. ಯಾಕೆ ಜಾನಕಿ, ಸಂಕೋಚವೇ? ಸಂಕೋಚ ಏನೂ ಇಲ್ಲ. ಯಾರಾದ್ರೂ ನೋಡಿದ್ರೆ ಹೇಗೆ ಅಂತ ವಿಚಾರ ಮಾಡ್ತಾ ಇದ್ದೆ. ಅದರ ಚಿಂತೆ ನಿನಗೇಕೆ? ನಾನಿರುವ ತನಕ ನೀನೇನು ಚಿಂತಿಸಬೇಡ. ಬಾ ನನ್ನರಗಳಿ. ಅದಕ್ಕಿಂತ ಮುಂಚೆ ನನ್ನೊಂದು ಆಸೆ ಇದೆ, ಅದನ್ನ ಈಡೇರಿಸಿದೆ ಮಾತ್ರ. ನನ್ನ ಸರ್ವಸ್ವವೇ ನಿನ್ನದಾಗಿರುವಾಗ ನಿನ್ನ ಆಸೆ ಏನೆಂದು ತಿಳಿಸಬಾರದೆ? ಸರಿ, ಹಾಗಾದ್ರೆ ಅದು ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ನದಿಯಲ್ಲಿ ಅರಳಿ ನಿಂತಿದೆಯಲ್ಲ ಕಮಲದ ಹೂ, ಎಷ್ಟು ಚೆನ್ನಾಗಿದೆ ತಾನೆ? ಅದನ್ನ ಕಿತ್ಕೊಂಡು ಬಂದು ನನ್ನ ಕೈಯಲ್ಲಿ ಕೊಡಬೇಕು. ಆಯ್ತು, ಈಗಲೇ ತಂದು ಕೊಡುತ್ತೇನೆ.